ಚಿತ್ತಾಪುರ ಕ್ಷೇತ್ರದ ಮಣಿಕಂಠ ಕ್ಷೇತ್ರ, ಮಣಿಕಂಠ ಕ್ಷೇತ್ರ ಚಿತ್ತಾಪುರ ಕ್ಷೇತ್ರ ಆಗಿದೆ. ಚಿತ್ತಾಪುರ ಮಣಿಕಂಠ ಡಾಕ್ಟರ್ ಬಗ್ಗೆ ಏನಂತ ಕಾರಣ ಸಮಸ್ಯೆ ನಮಸ್ಕಾರ. ತಮ್ಮಗೆ ಮಣಿಕಂಠ ಡಾಕ್ಟರ್ ಬಗ್ಗೆ ಏನು ತಿಳಿದಿದೆ ಸರ್? ಹಲೋ, ಭಾರತ್ ಮಾತಾ ಕಿ ಜೈ, ಭಾರತೀಯ ಜನತಾ ಪಾರ್ಟಿ ಕಿ ಜೈ, ಬಿ ಎಸ್ ಯಡಿಯೂರಪ್ಪ ಜಿ ಕಿ ಜೈ, ಬಸವರಾಜ ಬೊಮ್ಮಾಯಿ ಜಿ ಕಿ ಜೈ, ಮಲ್ಲಿಕಾರ್ಜುನ ಖಾರ್ಗೆ ಜಿ ಕಿ ಜೈ. ಇವತ್ತಿನ ದಿವಸ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರಿಗೂ, ವರಿಷ್ಠರಿಗೂ, ರಾಜ್ಯದ ಮುಖಂಡರಿಗೂ, ದೆಹಲಿಯ ರಾಷ್ಟ್ರೀಯ ಮುಖಂಡರಿಗೂ ಅನಂತ ಅನಂತ ಕೃತಜ್ಞತೆ ಹೇಳಕ್ ಸಲ್ಲಿಸ್ತೀನಿ. ಯಾಕಪ್ಪ ಅಂತಂದ್ರೆ, ಒಂದು ಯುವ ನಾಯಕ, ಜನಪರ ಕಾಳಜಿ ಉಳ್ಳ, ಅಭಿವೃದ್ಧಿ ಹರಿಕಾರ, ಯಾವುದೋ ಅಧಿಕಾರ ಇಲ್ಲದೆ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಇವತ್ತಿನ ದಿವಸ ತನ್ನದೇ ಆದಂತಹ ವೈಯಕ್ತಿಕ ದುಡ್ಡಿನಲ್ಲಿ ಸಹಾಯ ಮಾಡ್ತಕ್ಕಂಥ ನಮ್ಮ ಮಣಿಕಾ ಕಣ್ಣಾಜಿ ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು, ರಾಜ್ಯದ ನಾಯಕರು ಮನಗಂಡು ಅವರಿಗೆ ಅಭ್ಯರ್ಥಿಯಾಗಿ ಈ ಚಿತ್ತಾಪುರ ಮತಕ್ಷೇತ್ರಕ್ಕೆ ಘೋಷಣೆ ಮಾಡಿದರೆ ಮೊಟ್ಟ ಮೊದಲು ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಮ್ಮ ಭಾರತೀಯ ಜನತಾ ಪಾರ್ಟಿ ಹೇಗದಪ್ಪ ಅಂತಂದ್ರೆ, ಎಲ್ಲರಿಗೆ ಸಮಬಾಳು ಸಮಪಾಲು. ತಾವು ಬಜೆಟ್ನಲ್ಲಿ ನೋಡಿರ್ಬೋದು, ಸಣ್ಣ ಸಣ್ಣ ದುಡಿಯಿಲ್ಲದ ಸಮಾಜಗಳ, ಇವತ್ತು ಗಾಣಿಗ ಸಮಾಜ ಆಗಿರ್ಬೋದು, ಹೂಗಾರ ಸಮಾಜ, ಮಾಲಿ ಸಮಾಜ ಆಗಿರ್ಬೋದು, ಮಾಲಿಗಾರ ಸಮಾಜ ಆಗಿರ್ಬೋದು, ಇಂಥ ಸಮಾಜಗಳಿಗೆ ಅಭಿವೃದ್ಧಿಯ ನಿಗಮವನ್ನು ಘೋಷಣೆ ಮಾಡಿ ಅವರಿಗೆ ಆರ್ಥಿಕವಾಗಿ ಸಬಲರಾಗಲು ಒಂದು ಹೆಚ್ಚಿನ ಮುಂದಿಟ್ಟಿದೆ ಬಸವರಾಜ ಬೊಮ್ಮಾಯಿ ಸರ್ಕಾರ. ಅದಕ್ಕೋಸ್ಕರ ಯಡಿಯೂರಪ್ಪನವರು ಕೂಡ ಬಹಳಷ್ಟು ಈ ಸಣ್ಣ ಸಣ್ಣ ಸಮಾಜಗಳನ್ನು ಒಳಗೊಂಡು, ಮೇಲವರ್ಗ ಸಮಾಜ ಇರಲಿ, ದಲಿತ ಸಮಾಜ ಇರಲಿ, ಮತ್ತು ಇವತ್ತು ತಮಗೆ ಗೊತ್ತಿರೋ ಹಾಗೆ ಇವತ್ತು ದಲಿತ ಸಮಾಜಕ್ಕೆ ಮೀಸಲಾತಿ ಹೆಚ್ಚಿಗೆ ಮಾಡುವ ಮುಖಾಂತರ, ಎಸ್ ಟಿ ಮತ್ತು ಎಸ್ ಸಿ ಸಮಾಜಗಳಿಗೆ ಮೀಸಲಾತಿ ಹೆಚ್ಚಿಗೆ ಘೋಷಣೆ ಮಾಡುವ ಮೂಲಕ, ಹಿಂದುಳಿದ ವರ್ಗದ ಸಮಾಜಗಳಿಗೆ ಒಂದು ಮೀಸಲಾತಿಯನ್ನು ಹೇಳುವ ಮೂಲಕ ಇವತ್ತು ಒಂದು ದಾಪುಗಾದನ್ನು ಇಟ್ಟಿದೆ. ಅದಕ್ಕೋಸ್ಕರ ಈ ಒಂದು ಹಿಂದುಳಿದ ಚಿತ್ತಾಪುರ ಮತಕ್ಷೇತ್ರ, ರಸ್ತೆ ಆಗಿರ್ಬೋದು, ದುರಸ್ತಿ ಆಗಿರ್ಬೋದು, ಚರಂಡಿಗಳಾಗಿರ್ಬೋದು, ಬಹಳಷ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ಆಗಿಲ್ಲ. ಅದಕ್ಕೋಸ್ಕರ ಈ ಅಭಿವೃದ್ಧಿ ಆಗಬೇಕಂತಂದ್ರೆ ಮಣಿಕಂಠ ರಾಠೋಡ್ ಒಬ್ಬರೇ ಆಗ್ಬೇಕು, ಇಲ್ಲಿ ಬರಬೇಕು ಅಭ್ಯರ್ಥಿಯಾಗಿ, ಶಾಸಕರಾಗಿ ಆಯ್ಕೆ ಆದ ನಂತರ ಈ ಒಂದು ತಿಂಗಳಲ್ಲಿ ತಮ್ಮ ಬರ್ತಕ್ಕಂಥ ಮೇ ಹತ್ತನೇ ತಾರೀಕು ತಮ್ಮ ಅಮೂಲ್ಯವಾದ ಮತವನ್ನು ಮಣಿಕಂಠ ಅಣ್ಣಾಜಿ ಅವರಿಗೆ, ಮಣಿಕಂಠ ಅಂತಂದ್ರೆ ಯಾರಲ್ಲ, ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿ ಮಣಿಕಂಠ ಹೆಸರು ಇಟ್ಕೊಂಡಿದ್ದಂತ ರಾಠೋಡ್ ಬಂದಿದ್ದೀರ, ಅವರೇ ಬಂದು ಈ ಒಂದು ಚಿತ್ತಾಪುರ ತಾಲೂಕಿಗೆ ಇವತ್ತಿನ ದಿವಸ ಬಾಬಾ ಸಾಹೇಬರ, ಬುದ್ಧರ, ಸೇವಾಲಾಲ್ ಮಹಾರಾಜರ, ಅಂಬೇಡ್ಕರ್ ಅವರ, ಅಣ್ಣ ಬಸವಣ್ಣನವರ, ಅಂಬಿಗರ ಚೌಡಯ್ಯನವರ, ಇವತ್ತ ಕನಕದಾಸರ, ಎಲ್ಲ ಸಮಾಜಗಳನ್ನು ಒಳಗೊಂಡು ಎಲ್ಲ ಸಮಾಜ ನಾಯಕರನ್ನು ಸರಿ ಸಮಾನತೆ ಕಾಣುವಂತ ನಮ್ಮ ಏಕೈಕ ನಾಯಕ ಯಾರಪ್ಪ ಅಂತಂದ್ರೆ ಚಿತ್ತಾಪುರದಲ್ಲಿ ಮಣಿಕಂಠ ರಾಠೋಡ್ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಬಂದ್ಬಿಡೇ ತಮ್ಮ ಅಮೂಲ್ಯವಾದ ಮಾತಾಡೋನು. ಇವತ್ತು ಭಾರತೀಯ ಜನತಾ ಪಾರ್ಟಿ ಏನು ಮಾಡಿದ್ರೆ ತಮ್ಗೆ ಎಲ್ಲರಿಗೂ ಗೊತ್ತು. ಇವತ್ತ ಬೇರೆ ರಾಷ್ಟ್ರಗಳು ಒಂದಕ್ಕೆ ನೋಡ್ರಿ, ನರೇಂದ್ರ ಮೋದಿ ಅವರು ಒಂದು ಇವರಿಗೂ ಕೂಡ ನಮ್ಮಲ್ಲಿ ನುಸುಳಿ ಬರಲಕ್ಕಾಡ್ತಂತಹ ಒಂದು ಗಟ್ಟಿಯವಾದ ಸೈನ್ಯವನ್ನು ಬಾರ್ಡರ್ನಲ್ಲಿ ಮಾಡಿದೆ. ಇಂಥ ಕೋವಿಡ್ನಲ್ಲಿ ನೋಡಿರ್ಬೋದು, ಕೋವಿಡ್ನಲ್ಲಿ ನಮ್ಮ ಜನರಿಗೆ, ಭಾರತೀಯ ಜನರ ಒಂದು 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 ಸಮಸ್ಯೆ, ಕೋಟಿ ಜನರ ಸಂಖ್ಯೆ ಇದೆ ಭಾರತದಲ್ಲಿ, ಅವರಿಗೆ ಲಸಿಕೆಯನ್ನು ಕೊಟ್ಟು, ಉಚಿತವಾದ ಲಸಿಕೆಯನ್ನು ಕೊಟ್ಟು ಅವರ ಜೀವ ಉಳಿಸಿ ಅನ್ಯ ರಾಜ್ಯಗಳಿಗೆ, ಅನ್ಯ ದೇಶಗಳಿಗೆ ಉಚಿತವಾದ ಲಸಿಕೆಯನ್ನು ಕೊಟ್ಟಿದ್ದಾರೆ. ರೇಟ್ ವಿರೋಧ ಪಕ್ಷಗಳು ಹೇಳ್ತಾರ, ಕಾಂಗ್ರೆಸ್ ಅವ್ರು ಹೇಳ್ತಾರ, ನಾವು ಹೆಚ್ಚು ರೇಟ್ ಆಗ್ಯದಂತ ತಿಳ್ಕೊಂಡಿರ್ಬೋದು, ಆದ್ರೆ ಜೀವ ಉಳಿದ ಬಹಳ ದೊಡ್ಡದ ನಮ್ಮ ನಿಮ್ಮ ಜಿಲ್ಲೆ ಜೀವನ. ಯಾರು ಕಾಂಗ್ರೆಸ್ ಅವ್ರಿಗೆ ನೋಡಿ ಲಸಿಕೆ ಕೊಟ್ಟಿಲ್ಲ, ಬಿಜೆಪಿ ತಗೊಂಡು ಲಸಿಕೆ ಕೊಟ್ಟಿಲ್ಲ, ಜೆಡಿಎಸ್ ಅವ್ರಿಗೆ ನೋಡಿ ಲಸಿಕೆ ಕೊಟ್ಟಿಲ್ಲ, ಸರ್ವ ಧರ್ಮ ಸರ್ವ ಪಕ್ಷಗಳನ್ನು ಯಾವುದು ನೋಡಲಾರದೆ, ಜಾತಿ ಧರ್ಮ ನೋಡೋ ಎಲ್ಲರಿಗೂ ಫ್ರೀಯಾದ ಲಸಿಕೆಗಳನ್ನು ಕೊಟ್ಟು ಅವರ ಜೀವ ಉಳಿಲ ಕಾಣಿಕೊಟ್ಟರೆ ಯಾರಾದ್ರು, ಅವರು ನರೇಂದ್ರ ಮೋದಿ, ಭಾಯ್ ಮೋದಿ ಅವರು ನಮ್ಮ ನೆಚ್ಚಿನ ಪ್ರಧಾನಿಗಳು. ಇವತ್ತು ವಿರೋಧ ಪಕ್ಷರು ಎಲ್ಲ ಸಲ್ಲದ ಆರೋಪ ಮಾಡ್ತಾರ, ಆದರೆ ನಮ್ಮ ನರೇಂದ್ರ ಭಾಯ್ ಮೋದಿ ಅವರು ಅಂದ್ರು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಮರೇ ನರೇಂದ್ರ ಮೋದಿ ಮೈ ಸರ್ಕಾರ ಇವತ್ತು ಭಾರತ ದೇಶದಲ್ಲಿ ಇವತ್ತು ಸ್ವತಂತ್ರವಾಗಿ ರಕ್ಷಣೆಯಾಗಿದ್ದೀವಪ್ಪ ಅಂದ್ರೆ ಅದು ನರೇಂದ್ರ ಭಾಯ್ ಮೋದಿ ಅವರು ಮತ್ತು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಇನ್ನೊಂದಲ್ಲ, ಈ ಒಂದು ಚಿತ್ತಾಪುರ ಮತ ಕ್ಷೇತ್ರದ ಎಷ್ಟು ಹಳ್ಳಿಗಳವ, ಎಷ್ಟು ಸಮಾಜಗಳವ, ಎಲ್ಲ ಸಮಾಜವನ್ನು ಯಶಸ್ಕೊಳ್ಳಕ್ಕೆ ಇಷ್ಟ ಏನು ಪಡ್ತೀನಪ್ಪ ಅಂದ್ರೆ, ಯುವ ಉತ್ಸಾಹಿ ಬಡವರ, ದೀನ ದಲಿತರ, ಶೋಷಿತರ, ಅಸ್ಪೃಶ್ಯತರ ಒಂದು ನಾಯಕರಂತ ನಮ್ಮ ಮಣಿಕಂಠ ಅಣ್ಣಾಜಿ ಅವರು ಇವತ್ತು ನಿಮ್ಮ ಸೇವೆ ಮಾಡಕ್ ಬಂದಾರ, ಅವ್ರಿಗೆ ರೊಕ್ಕದ ಕಮ್ಮಿಲ್ಲ, ಅವ್ರ ಹತ್ರ ದುಡ್ಡವ, ದುಡ್ಡು ಗಳಿಸ್ಲಕ್ ಬಂದಿಲ್ಲ, ಸ್ಪಷ್ಟವಾಗಿ ನಿಖರವಾಗಿ ಹೇಳ್ತೀನಿ, ಬಂದಿಲ್ಲ ನಿಮ್ಮ ಸೇವೆ ಮಾಡಕ್ ಬಂದ್ರ ಮಣಿಕಂಠಣ್ಣ, ಮನೆ ಮನೆಗೆ ನಿಮ್ಮ ಮಣಿಕಂಠಣ್ಣ ನಿಮ್ಮ ಸೇವಕನಾಗಿ, ನಿಮ್ಮ ಮನೆಯ ಆಳಾಗಿ, ನಿಮ್ಮ ಮನೆಯ ಆಳಾಗಿ ದುಡಿದು ನಿಮ್ಗೆ ಯಾವುದೇ ಒಂದು ಕಷ್ಟ ಕರ್ಪಣೆ, ಅಭಿವೃದ್ಧಿ ಹರಿಕಾರರಾಗಿ ಇಲ್ಲಿ ಕೆಲಸ ಮಾಡಕ್ ಬಂದ್ರ ಬರ್ತಕ್ಕಂಥ ಮೇ 10 ತಾರೀಕು
ಆ ಮೇ ಹತ್ತ ಬಯಲಟ್ನಲ್ಲಿ ಮಣಿಕಾಂತ್ ರಾಠೋಡ್ ಕಮಲದ ಹೋಗಿ ಹತ್ತನೇ ತಾರೀಕಿನ ದಿವಸ ನಿಮ್ಮ ಅಮೂಲ್ಯವಾದ ಮತ ಯಾರಿಗೆ ದುಡ್ಡಿಗೆ ಹೆಂಡಗೆ ಮಾರ್ಕೋಬೇಡ್ರಿ. ನಿಮಗೆ ಅಭಿವೃದ್ಧಿ ಬೇಕಂತಂದ್ರೆ ಅದು ಮಣಿಕಾಂತ್ ರಾಠೋಡ್ ಕಮಲದ ಹೂವಿಗೆ ತಮ್ಮ ಮತವನ್ನು ಚಲಾಯಿಸಿ 25-30 ಸಾವಿರ ಅಂತರಗಳಿಂದ ಮಣಿಕಾಂತ್ ಅಣ್ಣ ಇವರಿಗೆ ಆರಿಸ್ತಂದು ತಮ್ಮ ಅಮೂಲ್ಯವಾದವನ್ನು ಮತ್ತೆ ಮೀಸಲಾಗಿಟ್ಟು ಅವ್ರಿಗೆ ಜಯಭೇರಿ ಮಾಡಬೇಕು. ಬಸವರಾಜ ಬೊಮ್ಮಾಯಿ, ಯಡಿಯೂರಪ್ಪ, ಮೋದಿಯವರ ಕೈ ಬಲಪಡಿಸಬೇಕಾಗಿ ನಮ್ಮಲ್ಲಿ ಮತ್ತೊಮ್ಮೆ ಬಯೋಪ.